ಮಕ್ಕಳಲ್ಲಿ ಯಾವುದೇ ಸೋಂಕಿನ ಪರಿಣಾಮ ಬೀರಿಲ್ಲ ಮಕ್ಕಳಿಗೆ ಒಮಿಕ್ರಾನ್ ಬಂದ್ರೂ ಹೆಚ್ಚಿನ ಪರಿಣಾಮ ಇಲ್ಲ ಅಂತಿದ್ದಾರೆ ಆರೋಗ್ಯ ಸಚಿವ ಸುಧಾಕರ್ ಡೆಲ್ಟಾ ಪ್ಲಸ್ ಸೋಂಕಿನ ಅಪಾಯದಿಂದಲೇ ಮಕ್ಕಳು ಪಾರಾಗಿದ್ದು ಮಕ್ಕಳ ಆರೋಗ್ಯದ ಬಗ್ಗೆ ಯಾವುದೇ ಆತಂಕ ಬೇಡ ಅಂತಿದ್ದಾರೆ ಸಚಿವ ಸುಧಾಕರ್ ಬೆಂಗಳೂರಿನಲ್ಲಿ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಹೇಳಿಕೆ ಕೊರೋನಾ ರೂಪಾಂತರಿ ಒಮಿಕ್ರಾನ್ ಆತಂಕ ತಂದೊಡ್ಡಿರುವ ಹಿನ್ನೆಲೆಯಲ್ಲಿ ಮಕ್ಕಳ ಬಗ್ಗೆ ಯಾವುದೇ ಭಯ ಆತಂಕ ಬೇಡ ಅಂತಿದ್ದಾರೆ ಸಚಿವ ಸುಧಾಕರ್ ಡೆಲ್ಟಾ ಪ್ಲಸ್ ಸೋಂಕಿನ ಅಪಾಯದಿಂದಲೇ ಮಕ್ಕಳು ಪಾರಾಗಿದ್ದರು ಮಕ್ಕಳಿಗೆ ಒಮಿಕ್ರಾನ್ ಬಂದ್ರೂ ಹೆಚ್ಚಿನ ಪರಿಣಾಮ ಇಲ್ಲ ಅಂತಿದ್ದಾರೆ ಸಚಿವ ಮಕ್ಕಳ ಆರೋಗ್ಯದ ಬಗ್ಗೆ ಯಾವುದೇ ಆತಂಕ ಬೇಡ ಅಂತಿದ್ದಾರೆ ಆರೋಗ್ಯ ಸಚಿವ ಸುಧಾಕರ್ ಡಯೋಟ್ ಪ್ರಾರಂಭದಿಂದ ಹೇಳಿದಿನಿ ಯಾವುದೇ ತೀವ್ರಕರವಾದಂತ ಡೆಲ್ಟಾ ವೇರಿಯಂಟ್ ಬಂದಾಗೂ ಕೂಡ ಅವರ ಮೇಲೆ ಪರಿಣಾಮ ಬಿದ್ದಿಲ್ಲ ಡೆಲ್ಟಾ ಗೋಲ್ಕೆ ಮಾಡಿದ್ರೆ ಇದ್ರು ತೀವ್ರತೆ ಬಹಳ ಕಡಿಮೆ ಇದೆ ಇದು ಬಂದ್ರೂ ಕೂಡ ಮಕ್ಕಳಿಗೆ ಖಂಡಿತವಾಗಿಯೂ ಅದು ಯಾವುದೇ ರೀತಿಯ ಪರಿಣಾಮ ಬೀರಲ್ಲ ಅಂತ ಇಲ್ಲಿವರೆಗೂ ವಿಜ್ಞಾನಿಗಳು ತಜ್ಞರು ಹೇಳಿರತಕ್ಕಂತ ಮಾಹಿತಿ ಈಗ ಯಾವುದೇ ಒಂದು ಸಾಂಕ್ರಾಮಿಕ ರೋಗದಲ್ಲಿ ನಾವು ಇತಿಹಾಸದಲ್ಲಿ ನೋಡಿದಾಗ ಎರಡನೇ ಅಲೆನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ ಮೂರನೇ ಅಲೆ ಸಾಮಾನ್ಯವಾಗಿ ಕಡಿಮೆನೇ ಇರುತ್ತೆ ದಿಸ್ ಇಸ್ ದ ಹಿಸ್ಟಾರಿಕಲ್ ಎವಿಡೆನ್ಸ್ ಯಾವುದೇ ಒಂದು ಸಾಂಕ್ರಾಮಿಕ ರೋಗ ಹಿಂದೆ ಬಂದಿರುವಂತವ ನಾವು ನೋಡಿದಾಗ ಮೊದಲನೇ ಅಲೆಗಿನ ಎರಡನೇ ಅಲೆ ಬಹಳ ದೊಡ್ಡ ತೀವ್ರತರವಾಗಿರುತ್ತೆ ಮತ್ತೆ ಮೂರು ಮತ್ತು ನಾಲ್ಕು ಬಂದರೂ ಕೂಡ ಅದು ಕಡಿಮೆ ಆಗಿ ಡೈ ಔಟ್ ಆಗುತ್ತೆ ಫೇಸ್ ಔಟ್ ಆಗುತ್ತೆ ದಟ್ ಇಸ್ ದ ವೇ ಇಟ್ ಇಸ್ ಪ್ರಾರಂಭದಿಂದ ಇನ್ನು ಚಿಕ್ಕಮಗಳೂರಿನ ವಸತಿ ಶಾಲೆಯಲ್ಲಿ ಕೊರೋನಾ ಸ್ಫೋಟಗೊಂಡಿದೆ ನವೋದಯ ಶಾಲೆಯಲ್ಲಿ ಬರೋಬ್ಬರಿ 107 ಜನರಿಗೆ ನಿನ್ನೆ 60 ಕೇಸ್ ಪತ್ತೆಯಾಯಿತು ಮತ್ತೆ ಇಂದು 37 ಮಕ್ಕಳಲ್ಲಿ ಸೋಂಕು ದೃಢಪಟ್ಟಿದೆ ಇದು ಚಿಕ್ಕಮಗಳೂರಿನ ನವೋದಯ ವಸತಿ ಶಾಲೆಯಲ್ಲಿ ಕಂಡು ಬಂದಂತಹ ಚಿತ್ರಣ ನವೋದಯ ಶಾಲೆಯಲ್ಲಿ ಒಟ್ಟು 107 ಮಂದಿಗೆ ಸೋಂಕು ದೃಢಪಟ್ಟಿದೆ ನಿನ್ನೆ 60 ಕೇಸ್ ಇವತ್ತು ಮತ್ತೆ 37 ಮಕ್ಕಳಲ್ಲಿ ಸೋಂಕು ಮೊದಲು ಶಿಕ್ಷಕರಿಗೆ ಕಾಣಿಸಿಕೊಂಡಿದ್ದಂತಹ ಕೊರೋನಾ ನಂತರ ಮಕ್ಕಳಿಗೆ ವ್ಯಾಪಿಸಿದೆ ನವೋದಯ ವಸತಿ ಶಾಲೆಗೆ ಸೂಪರ್ ಸ್ಪ್ರೆಡ್ಡರ್ ಆದರು ಆ ಶಿಕ್ಷಕ 418 ವಿದ್ಯಾರ್ಥಿಗಳು ಶಿಕ್ಷಕರು ಸಿಬ್ಬಂದಿಗಳ ಸ್ವಾಬ್ ಟೆಸ್ಟ್ ಕಲೆಕ್ಟ್ ಮಾಡಲಾಗಿದೆ ನವೋದಯ ವಸತಿ ಶಾಲೆಯ ಸೀಲ್ ಡೌನ್ ಮಾಡಿದೆ ಜಿಲ್ಲಾಡಳಿತ ಕೊರೋನಾ ಪತ್ತೆಯಾದವರಲ್ಲಿ ಯಾವುದೇ ರೋಗ ಲಕ್ಷಣಗಳಿಲ್ಲ ಕೊರೋನಾ ಸೋಂಕು ದೃಢಪಟ್ಟಿದೆ ನಿಜ ಹಾಗಂತ ಯಾವುದೇ ರೋಗ ಲಕ್ಷಣಗಳೇ ಇಲ್ಲ ವಸತಿ ಶಾಲೆಯಲ್ಲಿಯೇ ಎಲ್ಲರಿಗೂ ಕೂಡ ಕ್ವಾರಂಟೈನ್ ವ್ಯವಸ್ಥೆಯನ್ನು ಮಾಡಲಾಗಿದೆ ಒಟ್ಟು 107 ಮಂದಿಗೆ ಸೋಂಕು ದೃಢಪಟ್ಟಿದೆ ಮೊದಲಿಗೆ ಶಿಕ್ಷಕರಲ್ಲಿ ಕಾಣಿಸಿಕೊಂಡಿತು ಆನಂತರ ಸಿಬ್ಬಂದಿ ಮಕ್ಕಳು ಉಳಿದ ಶಿಕ್ಷಕರು ಸೇರಿದಂತೆ ಒಟ್ಟು 107 ಜನರಿಗೆ ಕೊರೋನಾ ಸೋಂಕು ದೃಢಪಟ್ಟಿದೆ ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಕಿರಣ್ ಈಗ ಸಂಪರ್ಕದಲ್ಲಿದ್ದಾರೆ ಕಿರಣ್ ಈ ನವೋದಯ ಶಾಲೆಯಲ್ಲಿ ಆದದ್ದೇನು ಹೇಗೆ ಮೊದಲು ಕಾಣಿಸಿಕೊಂಡಿತು ಜೊತೆಗೆ ಈಗ ಸದ್ಯದ ಪರಿಸ್ಥಿತಿ ಏನು ಅಂತ ಪ್ರತಿಮಾ ಮೊದಲು ಶಿವಮೊಗ್ಗದಿಂದ ಬಂದಂತ ಶಿಕ್ಷಕರೊಬ್ಬರಿಗೆ ಕೊರೋನಾ ಪಾಸಿಟಿವ್ ದೃಢವಾಗುತ್ತೆ ತದನಂತರ ರ್ಯಾಂಡಮ್ ಟೆಸ್ಟ್ ನಲ್ಲಿ ವಿದ್ಯಾರ್ಥಿಗಳನ್ನ ಒಂದು ಪರೀಕ್ಷೆಗೆ ಗುರಿಪಡಿಸಲಾಗುತ್ತೆ ಅಲ್ಲಿ 3 ವಿದ್ಯಾರ್ಥಿಗಳಿಗೆ ಕೊರೋನಾ ಪಾಸಿಟಿವ್ ದೃಢವಾಗುತ್ತೆ ಒಟ್ಟು 4 ಕೊರೋನಾ ಪಾಸಿಟಿವ್ ದೃಢ ಆದ ನಂತರ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡು ಎಲ್ಲರ ಒಂದು ಟೆಸ್ಟ್ಗೂ ಕೂಡ ಗುರಿಪಡಿಸುತ್ತೆ ಆ ವೇಳೆಯಲ್ಲಿ 418 ವಿದ್ಯಾರ್ಥಿಗಳನ್ನು ಕೂಡ ಕೊರೋನಾ ಟೆಸ್ಟ್ಗೆ ಗುರಿಯನ್ನು ಕೂಡ ಒಳಪಡಿಸಲಾಗುತ್ತೆ ಆ ವೇಳೆಯಲ್ಲಿ ನಿನ್ನೆ 60 ಜನರ ಒಂದು ಕೊರೋನಾ ಪಾಸಿಟಿವ್ ದೃಢವಾಗುತ್ತೆ ಇಂದು ಒಟ್ಟು 107 ಮಂದಿಗೆ ಕೊರೋನಾ ಪಾಸಿಟಿವ್ ದೃಢವಾಗಿರುವಂತದ್ದು ಇನ್ನೂ ಕೂಡ 100 ಹೆಚ್ಚು ಫಲಿತಾಂಶ ಸ್ಟಾಫ್ನ ಒಂದು ಫಲಿತಾಂಶ ಬರುವ ನಿರೀಕ್ಷೆ ಇದೆ ಆರೋಗ್ಯ ಇಲಾಖೆಯ ಈಗಾಗಲೇ ಅಲ್ಲಿಯ ಸಿಬ್ಬಂದಿಗಳನ್ನು ಕೂಡ ನಿಯೋಜನೆ ಮಾಡಲಾಗಿದೆ 400 ಹೆಚ್ಚು ವಿದ್ಯಾರ್ಥಿಗಳನ್ನು ವಸತಿ ಶಾಲೆಯಲ್ಲೇ ಈಗ ಕ್ವಾರಂಟೈನ್ ಅನ್ನು ಕೂಡ ಮಾಡಲಾಗಿರುವಂತದ್ದು ಎಲ್ಲಾ ಈ ಸೌಕರ್ಯವನ್ನು ಕೂಡ ಜಿಲ್ಲಾಡಳಿತ ಈಗ ಒದಗಿಸಲಾಗಿರುವಂತದ್ದು ಅಲ್ಲಿ ಆರೋಗ್ಯ ಇಲಾಖೆ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿ ಎಲ್ಲರಲ್ಲೂ ಕೂಡ ಅವರನ್ನ ಯೋಗಕ್ಷೇಮವನ್ನು ಕೂಡ ವಿಚಾರಿಸಲಾಗ್ತಾ ಇರುವಂತದ್ದು ಯಾರಲ್ಲೂ ಕೂಡ ತೀವ್ರತರವಾದಂತಹ ರೋಗದ ಲಕ್ಷಣಗಳು ಕೂಡ ಇನ್ನು ದೃಢವಾಗಿಲ್ಲ ಎಲ್ಲರೂ ಕೂಡ ಆರೋಗ್ಯವಾಗಿ ಇದ್ದಾರೆ ಈಗ ಅಲ್ಲಿ ಆಂಬುಲೆನ್ಸ್ ಗಳನ್ನು ಕೂಡ ಈಗ ಆರೋಗ್ಯ ಇಲಾಖೆ ಅಲ್ಲಿ ಬಿಟ್ಟಿರುವಂತದ್ದು ಹಾಗೇನೆ ಡಿಎಚ್ಒ ಕೂಡ ಸ್ಥಳದಲ್ಲೇ ಈಗ ಮುಖಾಮುಖಿ ಅವರ ವಿದ್ಯಾರ್ಥಿಗಳ ಯೋಗಕ್ಷೇಮವನ್ನು ಕೂಡ ವಿಚಾರಿಸ್ತಿರುವಂತದ್ದು ಸದ್ಯದ ಮಟ್ಟಿಗೆ ಈಗ ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ ಯಾರಲ್ಲೂ ಕೂಡ ವ್ಯತ್ಯಾಸಗಳು ಕೂಡ ಕಂಡು ಬಂದಿಲ್ಲ ಒಂದು ವೇಳೆ ತೀವ್ರತರವಾದಂತಹ ಉಸಿರಾಟದ ಸಮಸ್ಯೆಗಳು ಕೂಡ ಕಂಡು ಬಂದ್ರೆ ಅಂತವರನ್ನ ಜಿಲ್ಲಾಡಳಿತ ಜಿಲ್ಲಾಸ್ಪತ್ರೆಗೆ
ತೆಗೆದುಕೊಂಡು ಬರಲು ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು ಇಲ್ಲೆಲ್ಲವೂ ಕೂಡ ಜಿಲ್ಲಾಡಳಿತ ವ್ಯವಸ್ಥೆಯನ್ನು ಕೂಡ ಮಾಡಿರುವಂತದ್ದು ಪ್ರತಿಮಾ. ಥ್ಯಾಂಕ್ಸ್ ಕಿರಣ್ ತವಲ ಮಾಹಿತಿಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.